ನಾನು ಯಾವ ತಪ್ಪು ಮಾಡಿಲ್ಲ ಸರ್ಸು. ನೀನು ನನ್ನ ಉಸಿರು. ಈ ಪ್ರಾಣ ಇರುವಷ್ಟು ದಿನ ಬೇರೆ ಹುಡುಗಿನ ನನ್ನ ಪಕ್ಕದಲ್ಲಿ ನಿಲ್ಲೋದಕ್ಕೂ ಬಿಡೋದಿಲ್ಲ, ಹಾಗೆ ನನ್ನ ನೆರಳು ಬೀಳೋಕ್ ಬಿಡೋದಿಲ್ಲ. ನಾನು ಪ್ರೀತಿಸಿದ್ದು, ಇನ್ಯಾವತ್ತಿಗೂ ಪ್ರೀತಿಸೋದು ನಿನ್ನ ಮಾತ್ರನೇ ಸರ್ಸು. ನೀನು ದೂರ ಆದ ಕ್ಷಣದಿಂದ ನನ್ನ ಮನಸ್ಸಲ್ಲಿ, ನನ್ನ ಹೃದಯದಲ್ಲಿ ಕೇವಲ ನಿನ್ನ ರೂಪ ಮಾತ್ರ ಇದ್ದಿದ್ದು. ನನ್ನನ್ನು ತಾಗೋ ಗಾಳಿ, ನೋಡೋ ನೋಟ, ನನ್ನನ್ನು ಮುಟ್ಟೋ ಅಧಿಕಾರ, ಜೊತೆಲಿರೋ ಹಕ್ಕು ಎಲ್ಲನೂ ನಿನಗೆ ಆಗಿರಬೇಕು. ಎಲ್ಲನೂ ನೀನೇ ಆಗಿರಬೇಕು ಸರ್ಸು. ಆದ್ರೆ ಹೀಗಿರೋವಾಗ ನಾನು ಆ ಪ್ರೀತಿ ಜೊತೆ ಇಲ್ಲ ಸರ್ಸು. ಎಲ್ರೂ ಅನ್ಕೋತಿರೋ ಹಾಗೆ ನಾನು ಯಾವ ಪಾಪನೂ ಮಾಡಿಲ್ಲ. ಮಾಡೋದು ಇಲ್ಲ. ನೀನ್ ನನ್ನ ಪಕ್ಕದಲ್ಲಿ ಇದ್ದಿದ್ರೆ ಹೀಗೆ ನೋವು ಪಡೋ ದಿನ ಬರ್ತಾನೆ ಇರ್ಲಿಲ್ಲ ಸರ್ಸು. ನಾನಿಲ್ಲೇ ಇದ್ದೀನಿ ರಾಹುಲ್ ಅವರೇ, ಬೇರೆ ಎಲ್ಲೂ ಇಲ್ಲ. ನನ್ನ ಪ್ರೀತಿನ ಅರ್ಥನೇ ಮಾಡ್ಕೋತಿಲ್ಲ ನೀವು. ಎಲ್ರು ನನ್ನನ್ನು ನಿಂದಿಸ್ತಾ ಇದ್ರೆ, ನಾನು ಯಾವ ತಪ್ಪು ಮಾಡಿಲ್ಲ ಅಂತ ವಾದಿಸ್ತಾ ಇದ್ರು, ಯಾರು ನನ್ನನ್ನು ನಂಬದೇ ಇದ್ರು, ನೀನ್ ನನ್ನನ್ನು ನಂಬಿದ್ರೆ ಸಾಕು ಸರ್ಸು. ನನಗೆ ಗೊತ್ತು ಸರ್ಸು. ನಾನು ನಂಬ್ತೀನಿ ರಾಹುಲ್ ಅವರೇ. ನನಗೆ ಗೊತ್ತು ನೀನ್ ನಂಬ್ತೀಯ ಅಂತ. ನನ್ನ ಸ್ವಾರ್ಥಕ್ಕೋಸ್ಕರ ಊರಲ್ಲಿ ಮದುವೆ ಮಾಡಿಕೊಂಡು ನಿನ್ನನ್ನು ಬಿಟ್ಟು ಬಂದಿದ್ದಕ್ಕೆ ನನಗೋಸ್ಕರ ನನ್ನನ್ನು ಹುಡುಕೊಂಡು ಇಲ್ಲಿಗೆ ಬಂದೆ. ಓದು ಬರ್ದೇ ಇರೋ ನೀನು ನಮ್ಮ ಮೇಡಮ್ ಕೈಯಲ್ಲಿ ಶಭಾಷ್ ಅನ್ನಿಸ್ಕೊಂಡೆ. ಅದಕ್ಕೆ ಸರ್ಸು, ಈ ಪ್ರಪಂಚದಲ್ಲಿ ನಿನ್ನನ್ನು ಬಿಟ್ರೆ ನಾನು ಯಾರನ್ನು ನಂಬಲ್ಲ, ನಂಬೋದೂ ಇಲ್ಲ. ನನ್ನ ಮೇಲೆ ಬೆಳೆಸ್ಕೊಂಡಿರೋ ಪ್ರೀತಿಗೆ ಸಂತೋಷ ಪಡಬೇಕು. ನನ್ನ ದೂರ ಮಾಡ್ಕೋತಿರೋ ದ್ವೇಷಕ್ಕೆ ನೋವು ಅನುಭವಿಸ್ಬೇಕು. ನಂಗೆ ಅರ್ಥನೇ ಆಗ್ತಿಲ್ಲ ರಾಹುಲ್ ಅವರೇ. ನಾನು ಬೇಡ ಅಂತ ಹೇಳಿದ್ರು ಪ್ರೀತಿ ಜೊತೆ ಹೋಗಿದ್ದಕ್ಕೆ ಈ ಸಮಸ್ಯೆ ಬಂದಿದ್ದು. ಆ ಪ್ರೀತಿ ಜೊತೆ ಹೋಗಿದ್ದು ನನಗೂ ಇಷ್ಟ ಇಲ್ಲ ಸರ್ಸು. ಆದ್ರೆ ನಿನ್ನ ಹಾಗೆ ನಟಿಸ್ತಿರೋ ಭಾಷೆಯಿಂದ ತಪ್ಪಿಸ್ಕೊಳ್ಳೋದಕ್ಕೆ ಹೋಗ್ಬೇಕಾಗಿ ಬಂತು. ಕಾರ್ ಬ್ರೇಕ್ ಡೌನ್ ಆಗಿದ್ದಕ್ಕೇನೆ ಗೆಸ್ಟ್ ಹೌಸ್ಗೆ ಹೋಗ್ಬೇಕಾಗಿ ಬಂತು. ಅಲ್ಲಿ ನಾನು ಡ್ರಿಂಕ್ಸ್ ಮಾಡಿದ್ರಿಂದ ನನಗೆ ಯಾವುದೋ ನೆನಪಿಲ್ದ ಹಾಗಾಯ್ತು ಸರ್ಸು. ಕುಡಿಯೋದನ್ನ ಬಿಟ್ಬಿಡಿ ರಾಹುಲ್ ಅವರೇ. ಅದರಿಂದ ಅನರ್ಥಗಳೇ ಜಾಸ್ತಿ ಅಂತ ಬೇಡ್ಕೊಂಡ್ರು ಕೇಳಲಿಲ್ಲ. ಇವಾಗ ನೋಡಿ ಎಂತ ದೊಡ್ಡ ನಿಂದನೆ ನಿಮ್ಮ ಮೇಲೆ ಬಂದಿದೆ ಅಂತ. ತಪ್ಪೇ ಸರ್ಸು, ನಂದೇ ತಪ್ಪು. ನಿನ್ನ ನೆನಪುಗಳನ್ನ ನೆನೆಸ್ಕೊಳ್ಳೋದಕ್ಕೋಸ್ಕರ ಜೊತೆಯಾಗಿರುತ್ತೆ ಅನ್ನೋ ಕಾರಣಕ್ಕೆ ಕುಡಿಯೋದನ್ನ ಅಭ್ಯಾಸ ಮಾಡಿಕೊಂಡೆ. ಆ ಭಾಷಿಣಿನ ನೋಡಿ ನೀನು ಅಂತ ಭ್ರಮೆ ಪಟ್ಟು ಕುಡಿಯೋದನ್ನ ಬಿಟ್ಬಿಟ್ಟೆ. ಆದ್ರೆ ನಡೆದಿರೋ ಮೋಸದ ಬಗ್ಗೆ ಗೊತ್ತಾಗಿ ಮತ್ತೆ ಕುಡಿಯೋದಕ್ಕೆ ಶುರು ಮಾಡಿದೆ. ಆದ್ರೆ ಕುಡ್ದಿದ್ರಿಂದ ಆ ಮತ್ತಲ್ಲಿ ಇಂಥ ದಿನ ಬರುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ ಸರ್ಸು.
ಮಾಡಬೇಡಿ ರಾಹುಲ್ ಅವರೇ. ನಿಮ್ಮನ್ನು ಹೀಗೆ ನೋಡ್ತಿದ್ರೆ ನನಗೆ ಸಹಿಸಕ್ಕಾಗ್ತಿಲ್ಲ. ನೀವು ಹೇಳೋ ಪ್ರತಿ ಮಾತು ನನ್ನ ಹತ್ರನೇ ಆಗಿದ್ರು. ನೇರವಾಗಿ ಹೀಗೆ ಹತ್ರ ನಿಂತ್ಕೊಂಡು ಕೇಳ್ತಾ ಇದ್ರು. ನಿಮ್ಮ ಪಕ್ಕ ಬಂದು ಸಮಾಧಾನ ಮಾಡೋ ಅವಕಾಶ ಇಲ್ಲದೆ ಇರೋ ಹಾಗಾಗಿದೆ. ಇಂಥ ಪರಿಸ್ಥಿತಿ ಯಾವ ಹೆಂಡತಿಗೂ ಬರಬಾರ್ದು. ನಿಂದನೆ ಆದ್ರೂ ನಿಜ ಆದ್ರೂ ನಡೆದಿರೋ ತಪ್ಪಗೆ ನನ್ನನ್ನು ಕ್ಷಮಿಸ್ಬಿಡು ಸರ್ಸು. ಕಣ್ಣೀರಲ್ಲಿ ಕ್ಷಮೆ ಕೇಳೋದನ್ನ ಬಿಟ್ರೆ ನನಗೆ ಬೇರೆ ಏನು ಮಾಡೋಕ್ಕಾಗ್ತಿಲ್ಲ ಸರ್ಸು. ನನ್ನಿಂದ ಏನು ರಾಹುಲ್ ಅವರೇ, ನೀವು ಯಾವ ತಪ್ಪು ಮಾಡಿಲ್ಲ, ನೀವು ಮಾಡೋದು ಇಲ್ಲ. ಅಂಥದ್ರಲ್ಲಿ ನೀವು ಕ್ಷಮಾಪಣೆ ಯಾಕೆ ಕೇಳ್ಬೇಕು ಹೇಳಿ? ಬೇಡ ರಾಹುಲ್ ಅವರೇ, ಬೇಡ. ಗೊತ್ತಿರೋ ಹಾಗೆ ಇದೆಲ್ಲ ಪ್ರೀತಿ ಕೆಲಸನೇ ಆಗಿರುತ್ತೆ. ನನ್ನಿಂದ ನನ್ನ ರಾಹುಲ್ ಅವರನ್ನ ದೂರ ಮಾಡೋದಕ್ಕೆ ಪ್ರೀತಿ ಮಾಡಿರೋ ಕುತಂತ್ರನೇ ಇದು. ಹೌದು, ಇದು ಹಾವು ಕಕ್ಕಿರೋ ವಿಷನೇ. ಆ ವಿಷಕ್ಕೆ ಮದ್ದನ್ನ ನಾನು ಕೊಡ್ತೀನಿ. ಓಕೆ, ನಥಿಂಗ್ ಟು ವರಿ. ಎಲ್ಲ ನಾವು ಅನ್ಕೊಂಡ ಹಾಗೇನೆ ನಡೀತಿದೆ. ಯಾರಿಗೂ ಅನುಮಾನ ಬರ್ದಿರೋ ಹಾಗೆ ಇದನ್ನು ಹುಷಾರಾಗಿ ಮೇಂಟೈನ್ ಮಾಡಬೇಕು. ಓಕೆ ಓಕೆ, ಬಾಯ್. ನಿಜ ಹೇಳು, ಇದೆಲ್ಲ ನಿನ್ ಪಿತೂರಿನೇ ತಾನೆ? ರಾಹುಲ್ ಅವರು ನಿಮ್ಗೇನು ಮಾಡದೇ ಇದ್ರು ಬೇಕು ಅಂತ ಅವ್ರನ್ನ ಸಿಕ್ಕಾಕ್ಸಿದ್ಯಲ್ಲ? ಜೀವನ ಹಾಳಾಗೋಯ್ತು ಅಂತ ನಾನು ಹೇಳ್ತಾ ಇದ್ರೆ ಪಿತೂರಿ ನಾಟಕ ಅಂತ ಹೇಳ್ತಿದೆಯಲ್ಲ. ಬೇಡ ಅಂತ ಹೇಳಿದ್ರು ಕೇಳ್ದೇನೆ ನಿನ್ ಗಂಡ ನನ್ನ ಸಾಕ್ ನಿಲ್ಸು. ಕನ್ಸಲ್ ಕೂಡ ಬೇರೆ ಹೆಣ್ಣಿನ ಬಗ್ಗೆ ಯೋಚನೆ ಮಾಡದೇ ಇರೋ ರಾಹುಲ್ ಅವರು ನಿನ್ನ ಬಲಾತ್ಕಾರ ಮಾಡಿದ್ದಾರೆ ಅಂದ್ರೆ ನಾನು ಹೇಗೆ ನಂಬ್ತೀನಿ? ಕಣ್ ಬಿಟ್ರು ಮುಚ್ಚಿದ್ರು ನನ್ನ ರೂಪ ಬಿಟ್ಟು ಬೇರೆ ಗೊತ್ತೇ ಇಲ್ದಿರೋ ವ್ಯಕ್ತಿ ನಿನ್ನ ಮುಟ್ಟಿದ್ದಾರೆ ಅಂದ್ರೆ ನಾನು ಹೇಗೆ ಒಪ್ಕೊಳ್ಳಿ? ಅಂದ್ರೆ ಏನು? ನ್ಯೂಸಲ್ಲಿ ಬಂದಿರೋ ಫೋಟೋಸ್ ಎಲ್ಲ ಗ್ರಾಫಿಕ್ಸಾ? ನಾವಿಬ್ರು ಗೆಸ್ಟ್ ಹೌಸ್ ಅಲ್ಲಿ ಇದ್ದಿದ್ದು ಭ್ರಮೆನಾ? ಕುಡಿದ ಮೇಲೆ ಏನ್ ಮಾಡಿದ್ನೋ ನೆನಪಿಲ್ಲ ಅಂತ ಹೇಳ್ತಿರೋ ರಾಹುಲ್ ಮಾತು ಸುಳ್ಳಲ್ಲ. ಅದನ್ನೇ ಅಡ್ವಾಂಟೇಜ್ ಆಗಿ ತಗೊಂಡು ಇದನ್ನೆಲ್ಲ ಪ್ಲಾನ್ ಮಾಡಿದ್ಯಾ ನೀನು? ನಾನೇನು ಮಾಡಿಲ್ಲ. ಪ್ರಪಂಚಕ್ಕೆ ಅರ್ಥ ಆಗ್ತಿರೋ ವಿಷಯದ ಬಗ್ಗೆ ನಿನಗೆ ಯಾಕೆ ಅರ್ಥ ಆಗ್ತಿಲ್ವೇ? ನನಗೆ ನಿನ್ ಬಗ್ಗೆ ಚೆನ್ನಾಗಿ ಗೊತ್ತು ಕಣೆ. ಮಾತ್ನಲ್ಲಿ ನೋವು ಕೊಡೋ ಬದಲು ನನ್ನ
ಸಾಯಿಸ್ಬಿಡು, ನನ್ನನ್ನು ಸಾಯಿಸ್ಬಿಡು, ಸಾಯಿಸ್ಬಿಡು, ನನ್ನನ್ನು ಸಾಯಿಸ್ಬಿಡು, ಸಾಯಿಸ್ಬಿಡು ನನ್ನ. ಪ್ರೀತಿ ಪ್ರೀತಿ ಏನ್ ಮಾಡ್ತಿದ್ಯಾ? ಬಿಡು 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 ಪ್ರೀತಿ. ಪ್ರೀತಿ ಪ್ರೀತಿ ಬಿಡು ಬಿಡೋಣ. ಅದೇನಂದ್ರೆ ರಾಹುಲ್ ಅವರೇ? ನಿನ್ನ ಜೀವನ ಪೂರ್ತಿ ಸುಳ್ಳು ನಾಟಕ ಬಿಟ್ರೆ ಇನ್ನೇನು ಇರೋದಿಲ್ವಾ? ರಾಹುಲ್ ಅವರೇ, ಇದೆಲ್ಲ ಪ್ರೀತಿನೇ ಮಾಡಿ. ಇನ್ನೇನು ಮಾತಾಡಬೇಡ ನೀನು. ಸರಸು ಹಾಗೆ ನಾಟಕ ಮಾಡೋಕ್ ಬಂದಿರೋಳು ನಾನ್ ನಂಬಲಿಲ್ಲ ಅಂದಿದ್ದಕ್ಕೆ ನನಗ್ ಸಪೋರ್ಟ್ ಮಾಡ್ತಾಳೆ ಅಂತ ನೀನು ಪ್ರೀತಿನ ಟಾರ್ಗೆಟ್ ಮಾಡ್ತಿದ್ಯಾ? ಇಲ್ಲ ರಾಹುಲ್ ಅವರೇ, ನನ್ ಮಾತು ಕೇಳಿ. ಈ ಪ್ರೀತಿ ಮಾಡ್ತಿರೋ ಕೆಲ್ಸದಿಂದ ಈ ಮನೆ ಗೌರವ ಬೀದಿ ಪಾಲಾಗ್ತಿದೆ. ಏಯ್, ಏನಾದ್ರೆ ನಿನಗೇನೆ? ನಾಟಕ ಮಾಡೋಕ್ ಬಂದಿದ್ಯಾ? ಎಷ್ಟು ದಿನ ಇರ್ತೀಯೋ, ಯಾವಾಗ ಇಲ್ಲಿಂದ ಹೋಗ್ತೀಯೋ ನಿನಗೆ ಗೊತ್ತಿಲ್ಲ. ಅಂಥದ್ರಲ್ಲಿ ನಮ್ಮ ಗೌರವ ಪ್ರತಿಷ್ಠೆ ಬಗ್ಗೆ ನಿನಗೇನೆ ಸಂಬಂಧ? ರಾಹುಲ್, ರಾಹುಲ್, ಪ್ರೀತಿ, ಏನ್ ರಾಹುಲ್ ಇದು? ಮೇಡಮ್, ನಾನು ಯಾವ ತಪ್ಪನ್ನು ಮಾಡಿಲ್ಲ ಮೇಡಮ್. ನೀನು ನಾಶ ಮಾಡಿರೋ ಮರ್ಯಾದೆ ಪ್ರತಿಷ್ಠೆಗಳ ಬಗ್ಗೆ ಮಾತಾಡೋಂತ ಅರ್ಹತೆ ಕೂಡ ನಿನಗಿಲ್ಲ ಕಣೋ. ಅದು ಹಾಗಲ್ಲ ಮೇಡಮ್. ನಿಜವಾಗ್ಲೂ ಏನ್ ನಡೀತು ಅಂತ ನನಗೂ ಕೂಡ ಗೊತ್ತಿಲ್ಲ ಮೇಡಮ್. ಮತ್ತು ನೆತ್ತಿಗೆರೆದ್ರೆ ಯಾವ ತಾನೇ ಗೊತ್ತಾಗುತ್ತೆ ಹೇಳು? ನೀನ್ ಇಲ್ಲಿಂದ ಹೊರಡವಾಗದೆ ಡ್ರಿಂಕ್ಸ್ ತಗೋಕೂಡ್ದು ಅಂತ ಸ್ಪೆಸಿಫಿಕ್ ಆಗಿ ಹೇಳಿದ್ದೆ. ಆದ್ರೂ ಕೂಡ ಕಂಠ ಪೂರ್ತಿ ಡ್ರಿಂಕ್ಸ್ ತಗೊಂಡು ಹುಚ್ಚುಚ್ಚಾಗಾಡಿ ನನ್ನ ಮರ್ಯಾದೆನ ತೆಗಿಯಕ್ ನೋಡಿದ್ಯಾ? ಮೇಡಮ್, ನೀವು ಕೂಡ ನಾನಾಗಿದ್ದಕ್ಕೆ ಈ ರೀತಿ ಎಲ್ಲ ಹೇಳ್ತಾ ಇದ್ದೀನಿ ರಾಹುಲ್. ಕೇವಲ ಸರಸು ಬಗ್ಗೆ ಬಿಟ್ರೆ ಬೇರೆ ಆಲೋಚನೆನೇ ಇಲ್ಲದೆ ಇರೋ ನೀನು ಇತ್ತೀಚೆಗೆ ಪ್ರೀತಿ ಜೊತೆಲಿ ಕ್ಲೋಸ್ ಆಗಿ ನಡ್ಕೊಳ್ತಿರೋ ವಿಷಯ ನನಗೆ ಗೊತ್ತು. ನಾನ್ ನೋಡಿದ್ದೀನಿ ಕಣೋ. ಯೂನಿವರ್ಸಿಟಿಗೆ ಹೋಗುವಾಗ ಪ್ರೀತಿನ ಬಾ ಅಂತ ಕರೆದ್ಯಲ್ಲೋ. ಭಾಷಣಿಗೆ ಬುದ್ಧಿ ಕಲಿಸೋದಕ್ಕೆ ಕರ್ಕೊಂಡು ಹೋದ್ಲೇ ಹೊರತು ನನಗೆ ಬೇರೆ ಯಾವ ಉದ್ದೇಶನೂ ಇರಲಿಲ್ಲ ಮೇಡಮ್. ನಿನ್ನ ಉದ್ದೇಶ ಏನು ಅನ್ನೋದು ನಾನೊಬ್ಳೆ ಅಲ್ಲ ಕಣೋ. ಮೀಡಿಯಾದವರು ಕೂಡ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಿದ್ದಾರೆ. ಬೆಳಿಗ್ಗೆಯಿಂದ ಎಷ್ಟು ಕಾಲ್ಸ್ ಬರ್ತಿದೆ ಅಂತ ನಿನಗೆ ಗೊತ್ತಿದ್ಯಾ? ಎಷ್ಟು ಜನಗಳಿಗೆ ನಾನು ಉತ್ತರ ಕೊಡ್ತಾ ಬರ್ತಾ ಇದ್ದೀನಿ ಅಂತ ನಿನಗೆ ಕಲ್ಪನೆ ಕೂಡ ಇದೆಯೇನೋ? ನನ್ನ ಜೀವಮಾನದಲ್ಲಿ
ನಾನು ಕಷ್ಟಪಟ್ಟು ಸಂಪಾದನೆ ಮಾಡ್ಕೊಂಡಂತ ಗೌರವನ, ಹಗಲು ರಾತ್ರಿ ನಿದ್ದೆಗೆಟ್ಟು ಅಚೀವ್ ಮಾಡಿದಂತ ಪ್ರತಿಷ್ಠೆನ ಕೇರ್ಲೆಸ್ ಮಾಡಿ ಎಲ್ಲನೂ ಹಾಳು ಮಾಡ್ಬಿಟ್ಟಿಯಲ್ಲೋ. ಅಯ್ಯೋ ಆಂಟಿ ಆಂಟಿ ಪ್ಲೀಸ್ ಆಂಟಿ, ರಾಹುಲ್ಗೇನು ಅನ್ಬೇಡಿ ಆಂಟಿ. ತಪ್ಪೆಲ್ಲ ನಂದೆ ಆಂಟಿ, ನನ್ನನ್ನು ಕ್ಷಮಿಸಿ ಆಂಟಿ, ನನ್ನನ್ನು ಕ್ಷಮಿಸಿ. ರಾಹುಲ್ ಕುಡಿತಿರ್ಬೇಕಾದ್ರೆ ಬೇಡ ಅಂತ ಹೇಳನೆ ಹೊರತು ಬಲವಂತವಾಗಿ ತಡೆಯೋದಕ್ಕಾಗ್ಲಿಲ್ಲ. ಅವ್ನು ಕುಡ್ದಾದ್ಮೇಲೆ ಸರಸು ಬಗ್ಗೆ ಅವಳ ನೆನಪುಗಳ ಬಗ್ಗೆ ಶೇರ್ ಮಾಡ್ಕೋತಿರ್ಬೇಕಾದ್ರೆ ಒಬ್ಬ ಫ್ರೆಂಡ್ ಹಾಗೆ ಕೇಳಿಸ್ಕೊಂಡೆ ಹೊರತು ನನ್ನ ಜೀವನನೇ ನಾಶ ಆಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಆಂಟಿ. ಆಂಟಿ, ನಾನಾಗ್ಲೇ ಅಲ್ಲಿಂದ ಹೊರಟೋಗಿದ್ರೆ ಇವತ್ತು ನನಗೆ ಇಂಥ ಪರಿಸ್ಥಿತಿ ಬರ್ತಿರ್ಲಿಲ್ಲ ಆಂಟಿ. ನಿಮ್ಮ ಮರ್ಯಾದೆ ಹೋಗೋದಕ್ಕೆ ನಾನೇ ಕಾರಣ ಆಗ್ತಿರ್ಲಿಲ್ಲ ಆಂಟಿ, ಆಗ್ತಿರ್ಲಿಲ್ಲ. ಕುಡಿದ್ ಮತ್ತಲ್ಲಿ ಏನ್ ಮಾಡ್ತಿದ್ದಾನೆ ಅಂತ ಗೊತ್ತಿಲ್ಲದಿರೋ ರಾಹುಲ್, ಇದ್ರಲ್ಲ ಅವ್ನು ಏನು ತಪ್ಪಿಲ್ಲ ಆಂಟಿ. ಈ ತಪ್ಪೆಲ್ಲ ನಂದೇ ಆಂಟಿ, ನಂದೇ ನಂದೇ ನಂದೇ. ಅಮ್ಮ ಅವ್ರ ಹತ್ರ ಒಳ್ಳೆಯವಳಾಗಿರೋದಕ್ಕೆ ಎಷ್ಟು ಚೆನ್ನಾಗಿ ನಾಟಕ ಮಾಡ್ತಿದ್ದಾಳೆ. ಇದನ್ನೆಲ್ಲ ನೋಡ್ತಾ ಸಹಿಸ್ಕೊಳ್ಳೋದಕ್ಕೆ ನನ್ನಿಂದ ಆಗ್ತಿಲ್ಲ. ಇವಳನ್ನ ಇಲ್ಲೇ ಸಾಯಿಸ್ಬೇಕು ಅನ್ನೋಷ್ಟು ಕೋಪ ಬರ್ತಿದೆ. ನನ್ನಿಂದಾನೇ ಇದೆಲ್ಲ ಆಗಿದ್ದು. ಎಲ್ಲದಕ್ಕೂ ಎಲ್ಲ ಕಡೆಯಿಂದನೂ ನಾನೇ ಕಾರಣ. ನನ್ನ ಜೀವನಕ್ಕೆ ಅನ್ಯಾಯ ಆದ್ರೂ ಪರವಾಗಿಲ್ಲ, ಆದ್ರೆ ನನ್ನಿಂದ ಈ ಮನೆ ಗೌರವ ಮಣ್ಣಪಾಲಾಗಬಾರ್ದು. ನಡೆದೋಗಿರೋ ತಪ್ಪಿಗೆ ಶಿಕ್ಷೆನ ನಾನು ಅನುಭವಿಸ್ತೀನಿ. ಅದನ್ನ ಬಿಟ್ಟು ರಾಹುಲ್ಗೆ ಏನು ಅನ್ಬೇಡಿ ಆಂಟಿ. ನಂಗೆ ನೋಡಕ್ಕಾಗಲ್ಲ ಆಂಟಿ. ಈ ಕುಟುಂಬದ ಕ್ಷೇಮಕ್ಕೋಸ್ಕರ, ನಿಮ್ಮ ಮರ್ಯಾದೆಗೋಸ್ಕರ ನಾನು ಸಾಯಕ್ಕೂ ರೆಡಿ ಇದ್ದೀನಿ ಆಂಟಿ. ತಪ್ಪೆಲ್ಲ ನಂದೇ ಆಂಟಿ, ಶಿಕ್ಷೆ ನಾನೇ ಅನುಭವಿಸ್ತೀನಿ. ನಾನು ಬದುಕಲ್ಲ, ಬದುಕಬಾರ್ದು, ಬದುಕಿರಬಾರ್ದು. ಪ್ರೀತಿ ಮನೆ ಜಗ್ಗ ಬಿಟ್ಬಿಡಿನಲ್ಲ, ಬಿಡಿ ಮನೆ ಜಗ್ಗ ಮನೆ ಜಗ್ಗ ನಾನು ಸಾಯ್ಬೇಕು ಆಂಟಿ. ಸಾವಿನಿಂದ ಪ್ರಾಣ ಹೋಗುತ್ತಷ್ಟೇ, ಆದ್ರೆ ಹೋದ ಮರ್ಯಾದೆ ಮತ್ತೆ ಬರುತ್ತಾ? ಬಂದಿರೋ ಆಪಾದನೆಗಳು ಹೊರಟೋಗುತ್ತಾ? ಇನ್ನೇನ್ ಮಾಡ್ಲಿ ಆಂಟಿ, ನನ್ನ ಜೀವನ ನಾಶ ಆಗೋಯ್ತು. ಈಗ ನಾಶ ಆದ್ಮೇಲೆ ತಪ್ಪು ಮಾಡಿದೀನೋ ಇಲ್ವೋ ಅಂತ ಗೊತ್ತಿಲ್ದಿರೋ ಸ್ಥಿತಿಯಲ್ಲಿರೋ ರಾಹುಲ್ ನನ್ನ ಕಣ್ ಮುಂದೆನೆ ಓಡಾಡ್ತಿದ್ರೆ ನಾನು ಹೇಗ್ ಬದುಕಿರ್ಲಿ ಆಂಟಿ, ಹೇಗ್ ಬದುಕಿರ್ಲಿ? ಪ್ರೀತಿ ಬದುಕಬೇಕು, ನಿನಗೋಸ್ಕರ ಅಲ್ಲ, ಹೋಗಿರೋ ಮರ್ಯಾದೆನ ಮತ್ತೆ ಪಡೆಯೋದಕ್ಕೋಸ್ಕರ. ಬಾ. ಪ್ರೀತಿ, ಈ ಸಮಸ್ಯೆಗೆ ಉಳ್ಕೊಂಡಿರೋ ಪರಿಹಾರ ಒಂದೇ, ನಿನಗೂ ರಾಹುಲ್ಗೂ ಮದ್ವೆ ಮಾಡೋದು.